ಭಟ್ರೆ ತುಂಬ ಚೆನ್ನಾಗಿತ್ತು, ತುಂಬ ಒಳ್ಳೆ ಫೀಲ್ ಇದೆ ಗಣೇಶ್, ನೀ 100% ಬ್ಯೂಟಿಫುಲ್, ಒಳ್ಳೆ ಫೀಲ್ ಕೊಡ್ತು ನನಗೆ. ಐ ವಾಸ್ ವೆರಿ ಹ್ಯಾಪಿ. ರಮೇಶ್ ರೆಡ್ಡಿ ಅವರೇ ಆಲ್ ದಿ ಬೆಸ್ಟ್. ಅರ್ಜುನ್ ಜನ್ಯ ಮ್ಯೂಸಿಕ್ ಬಗ್ಗೆ ಹೇಳಲೇಬೇಕಾಗಿಲ್ಲ, ಯಾಕಂದರೆ ಆಲ್ವೇಸ್ ಈಸ್ ಗುಡ್, ಮೈ ಫೇವ್ರೇಟ್. ನನಗೆ ತುಂಬ, ನಾನು ಹೇಳಿದೆ ನೀವು ನೋಡಿದಾಗೆಲ್ಲ ಎ ಆರ್ ರೆಹಮಾನ್ ನೋಡ್ದಂಗೆ ಆಗುತ್ತೆ ಅಂತ. ಯಾವಾಗಲೂ ಐ ಥಿಂಕ್ ಬಂಡಲ್ ಆಫ್ ಟ್ಯಾಲೆಂಟ್ಸ್. ಆ್ಯಂಡ್ ಇವಾಗ ನೆಕ್ಸ್ಟ್ ಹೊಸ ಪ್ರೊಡಕ್ಷನ್ ಈಸ್ ಗೋಯಿಂಗ್ ಟು ಡೈರೆಕ್ಟ್ 45 ಅಂತ. ಐ ಥಿಂಕ್ ಅನದರ್ ಇಂಟ್ರೆಸ್ಟಿಂಗ್ ಫಿಲಮ್. ಆ್ಯಂಡ್ ಯು ವಿಲ್ ಬಿ ಮ್ಯೂಸಿಕ್ ಡೈರೆಕ್ಟರ್ ಎಷ್ಟಾಗ್ತಾರೆ ಅಷ್ಟೇ ಒಳ್ಳೆ ಡೈರೆಕ್ಟರ್ ಆಗ್ತಾರೆ ಅಂತ ಒಂದು ಭರವಸೆ ಇದೆ. ಆ್ಯಂಡ್ ಓವರಾಲ್ ಇದರಲ್ಲಿ ನೋಡಬೇಕಂದ್ರೆ ಆ ಮೂರು ಜನ, ದಿಗಂತು, ಗಣೇಶ್ ಅವರು ಹಾಗೂ ಪವನ್, ಪವನ್ ಮೂರು ಜನ. ಪವನ್ ಅಂತೂ ತುಂಬ ಹ್ಯಾಂಡ್ಸಮ್ ಆಗಿ ಕಾಣ್ತಾರೆ ಈ ಫಿಲಮ್. ಐ ಥಿಂಕ್ ನಂಗೆ ತುಂಬ ಇಷ್ಟ ಆಗೋಯ್ತು. ಐ ಡೋಂಟ್ ನೋ ವೈ, ಬಿಕಾಸ್ ಯು ಲುಕ್ ಲೈಕ್ ಶಾರುಖ್ ಖಾನ್ ಅಂತ. 100% ಯು ಲುಕ್ ಲೈಕ್ ಶಾರುಖ್ ಖಾನ್. ಆ್ಯಂಡ್ ದ ತ್ರೀ ಗರ್ಲ್ಸ್, ಯು ಆರ್ ಲುಕಿಂಗ್ ಅಮೇಝಿಂಗ್. ಶರ್ಮಿಲಾ ಅವರು, ಆಮೇಲೆ ವೈಭವಿ ಅವರು ತುಂಬ ಚೆನ್ನಾಗಿ ಕಾಣ್ತಾರೆ. ನಿಶ್ವಿಕಾ ಅವರು ಅಷ್ಟೇ, ಮೂರು ಜನ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾರೆ. ಐ ಥಿಂಕ್ ಎವ್ರಿಬಡಿ ಟೋಟ್ಲಿ, ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ವೇಟಿಂಗ್ ಟು ಸಿ. ಆಮೇಲೆ ರಂಗಾಯಣ ರಘು ಇದ್ದಾರೆ, ಆಮೇಲೆ ನಮ್ಮ ಸುಧಾ ಬೆಳವಾಡಿ ಅವರು ಇದ್ದಾರೆ, ಅವರು ಅಷ್ಟೇ ತುಂಬ ಮುದ್ದ ಕಾಣ್ತಾರೆ. ಯಾವಾಗಲೂ ಅವ್ರು ಯಾವಾಗಲೂ ಮುದ್ದ ಕಾಣ್ತಾ ಇರ್ತಾರೆ. ಐ ಥಿಂಕ್ ಅಮೇಝಿಂಗ್ ಶಿ ಲುಕ್ಸ್. ಆ್ಯಂಡ್ ಎವ್ರಿ ಹೋಲ್ ಟೀಮ್ ಲುಕ್ಸ್ ಇಂಟ್ರೆಸ್ಟಿಂಗ್. ಈ ಫಿಲಮ್ ಚೆನ್ನಾಗಿ ಹೋಗುತ್ತೆ ಅಂತ ಒಂದು ಒಂದು ಭರವಸೆ ಇದೆ. ಒಂದು ಸೇಯಿಂಗ್ ಇದೆ, ಇಟ್ ಫ್ಲೈಸ್ ಇನ್ ದ ಹೇರ್, ಇಟ್ ಫ್ಲೈಸ್ ಇನ್ ದ ಏರ್, ಇಟ್ಸ್ ನಾಟ್ ಅ ಬರ್ಡ್. ಇಟ್ ಶೇಕ್ಸ್ ಇಟ್ಸ್ ಹೆಡ್ ಬಟ್ ಇಟ್ಸ್ ನಾಟ್ ಅ ಸ್ನೇಕ್. ವಾಟ್ ಇಸ್ ಇಟ್? ಗಾಳಿಪಟ. ಆಲ್ ದ ಬೆಸ್ಟ್ ಫಾರ್ ಗಾಳಿಪಟ.